ಈ ಹಾಯ್ ನಮಸ್ಕಾರ ಕರ್ನಾಟಕ, ಇವತ್ತಿನ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇವತ್ತು ಐತಿಹಾಸಿಕ ಇರುವಂತಹ ಪ್ರಾಚೀನವಾಗಿರುವಂತಹ ದೇವಸ್ಥಾನದ ಹತ್ರ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೆಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲಿರುವಂತಹ ಚೌಡಯ್ಯದಾನಪುರದಲ್ಲಿರುವಂತಹ ಮುಕ್ತೇಶ್ವರ ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನಕ್ಕೆ ತಡ, ಬನ್ನಿ ಒಳಗಡೆ ಹೋಗೋಣ, ಎಂಜಾಯ್ ಮಾಡೋಣ. ಏ ಹ್ಯಾಲ್ ಫ್ಯಾಮ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರೆ, ಒಬ್ಬೊಬ್ರು ಬಡಿ ಇಸ್ ಡೂಯಿಂಗ್ ಗ್ರೇಟ್ ಅನ್ಕೊಳ್ತಾ ನಾನು ಕೂಡ ಸ್ವಲ್ಪ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿದ್ದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತೆಲ್ಲಿದ್ದೀನಿ ಅಂತ ಹೇಳಿದ್ರೆ, ನಿಮಗೆ ತಮ್ಮನೇಲಿ ನೋಡಿದ್ರೆ ನನಗೆ ಗೊತ್ತಾಗುತ್ತೆ. ಇವತ್ತು ನಾನು ಹಾವೇರಿ ಜಿಲ್ಲೆಯ ಹಾಗೆ ಯಾವುದು ರಾಣೆಬೆನ್ನೂರು ತಾಲೂಕಿನ ಚೌಡಯ್ಯದಾನಪುರ ಎಂಬ ಹಳ್ಳಿಯಲ್ಲಿ ಬಂದಿದ್ದೀನಿ. ಏನಕ್ಕೆ ಅಂದರೆ, ಅಲ್ಲೊಂದು ಇತಿಹಾಸ ಇರುವಂತಹ ಮುಕ್ತೇಶ್ವರ ದೇವಾಲಯ ಇದೆ ನೋಡೋಕ್ಕೆ. ಹೇಳ್ಕೊಂಡು ಕೂಡ ಸಾಧು, ನಾನು ಕೂಡ ಸ್ವಲ್ಪ ಎಕ್ಸೈಟ್ಮೆಂಟಲ್ಲಿ ಕಾಯ್ತೀನಿ ಯಾವ ಥರ ಇದೆ ಅಂತ ದೇವಸ್ಥಾನ. ಆ್ಯಸ್ ಯೂಶ್ವಲ್ ಇನ್ನೇನಾಗ್ತಾಣ, ಬನ್ನಿ ಹೋಗೋಣ, ಇತಿಹಾಸನ ತಿಳ್ಕೊಳ, ಒಳಗಡೆ ಹೋಗೋಣ. ಹಾಗೆ ಹಾಗೆ ಹೇಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಹೊಸ ಹೊಸ ವಿಡಿಯೋ ಕೊಡ್ತಾ ಇರ್ತೀನಿ, ಸಪೋರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಹೋಗೋಣ. ಕರ್ನಾಟಕದ ಹಾವೇರಿ ಜಿಲ್ಲೆಯು ವಿವಿಧ ದೇವರು ಮತ್ತು ದೇವತೆಗಳಿಗೆ ಸಮರ್ಪಿತವಾದ ನೂರಾರು ದೇವಾಲಯಗಳಿಂದ ಕೂಡಿದೆ ಮತ್ತು ದ್ರಾವಿಡ, ಹೊಯ್ಸಳ, ಚಾಲುಕ್ಯ ಮತ್ತು ವಿಜಯನಗರದಂತಹ ತಮ್ಮದೇ ಆದ ಶೈಲಿಯಲ್ಲಿ ವಿವಿಧ ರಾಜವಂಶಗಳಿಂದ ನಿರ್ಮಿಸಲ್ಪಟ್ಟಿದೆ. ತುಂಗಭದ್ರಾ ನದಿಯ ದಂಡೆಯ ಮೇಲಿರುವ ಶಿವನಿಗೆ ಸಮರ್ಪಿತವಾಗಿರುವ ಮುಕ್ತೇಶ್ವರ ದೇವಾಲಯವು ಚಾಲುಕ್ಯರ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಹಾವೇರಿ ಜಿಲ್ಲೆಯ ಚೌಡಯ್ಯದಾನಪುರ ಗ್ರಾಮದ ಮುಕ್ತೇಶ್ವರ ದೇವಾಲಯವು ಕರ್ನಾಟಕದ ಎಲ್ಲ ದೇವಾಲಯಗಳಲ್ಲಿ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಯಾಕೆಂದರೆ ಇದು 11ನೇ ಮತ್ತು 12ನೇ ಶತಮಾನದಲ್ಲಿ ಕನ್ನಡ ಭಾಷೆಗೆ ಸಾಕ್ಷಿಯಾಗಿ ನಿಂತಿದೆ ಎಂದು ಇತಿಹಾಸ ತೋರಿಸುತ್ತದೆ. ಮಧ್ಯಕಾಲೀನ ಯುಗದ ಕನ್ನಡ ಸಾಮ್ರಾಜ್ಯಕ್ಕೆ ಸಾಕ್ಷಿಯಾಗಿರುವ ಈ ದೇವಾಲಯವು ಧಾರ್ಮಿಕವಾಗಿ ಅತ್ಯಂತ ಮಹತ್ವವಾಗಿದೆ. ದಕ್ಷಿಣದ ಎಲ್ಲ ದೇವಾಲಯಗಳಲ್ಲಿ ಶಿವನ ಇತರ ವಿಗ್ರಹಗಳ ಬದಲಾಗಿ ಲಿಂಗಗಳನ್ನು ಮಾತ್ರ ಸ್ಥಾಪಿಸಿರುವುದರಿಂದ ವೀರಶೈವಂ ಚಳುವಳಿಯು ಇಡೀ ದಕ್ಷಿಣ ಪರ್ಯಾಯ ದ್ವೀಪದಲ್ಲಿ ಬರಲು ಮತ್ತು ಹರಡಲು ಸಹಾಯ ಮಾಡಿದ ಬಸವೇಶ್ವರನ ಹಿರಿಮೆಗೆ ಈ ದೇವಾಲಯವು ಸಾಕ್ಷಿಯಾಗಿದೆ. ಇನ್ನೊಂದು ದೇವಸ್ಥಾನದ ವಿಶೇಷತೆ ಏನಂತ ಹೇಳಿದ್ರೆ, ಇವಾಗ ನೀವಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಮಂಟಪ ಕಾಣ್ತಾ ಇದೆಯಲ್ಲ, ಅದು ಅಂಬಿಗರ ಚೌಡಯ್ಯ ಏನಿದಾರಲ್ಲ ಐಕ್ಯ ಆಗಿರುವಂಥ ಮಂಟಪ ಅದು. ಆಮೇಲೆ ಇಲ್ಲೊಂದು ವಾಸ್ತುಶಿಲ್ಪಗಳು ನೋಡಿದ್ರೆ ಏನು ಸಖತ್ತಾಗಿತ್ತ ಗುರು ಅಂತ ನಿಮಗೆ ಅನಿಸೋದಂತರೂ ಖಂಡಿತ, ಯಾಕಂದರೆ ಅಷ್ಟು ಸಖತ್ತಾಗಿತ್ತು.
ಆ ಮಂಟಪ ಇದೆಯಲ್ಲ, ಅದು ಅಂಬಿಗರ ಚೌಡಯ್ಯನವರು ಐಕ್ಯ ಆಗಿರುವಂತಹ ಮಂಟಪ. ಹಾಗೆ ಈ ದೇವಸ್ಥಾನ ಮುಂಭಾಗದಲ್ಲೇ ನಿಮಗೆ ಹಳೆ ಶಾಸನಗಳು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಹಳೆ ಏನಿದು ಶಾಸನಗಳು, ಎಷ್ಟು 11ನೇ ಮತ್ತು 12ನೇ ಶತಮಾನದಲ್ಲಿ ಮಾಡಿರುವಂಥ ಶಾಸನಗಳು ಇಂದಿಗೂ ಜೀವಂತವಾಗಿ ಇರುವುದು ನಾವು ನೋಡೋಕ್ಕೆ ಸಿಗುವುದು, ನಾವೇ ಧನ್ಯರು. ಸೊ ಗೈಸ್, ಹೇಗನ್ನಿಸ್ತು ನಿಮಗೆ ಈ ವಿಡಿಯೋ? ನಿಮಗೆಲ್ರಿಗೂ ಸಖತ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಏನು ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೆ ಒಳ್ಳೆ ವಿಡಿಯೋಸ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಗೆ ಇನ್ನೊಂಥರ ಕಂಟೆಂಟ್ನ ಹುಡುಕಿ ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತೀನಿ. ಸೊ ಲವ್ ಯು ಆಲ್, ಸೈನಿಂಗ್ ಆಫ್, ಬಾಯ್.